ಎಲ್ರಿಗೂ ನಮಸ್ಕಾರ. ನಾನೀಗ ನಿಮಗೆ ಬೋಟ್ ನೆಕ್ಗೆ ಅವಶ್ಯವಾಗಿರ್ತಕ್ಕಂಥ ಕೆಲವು ಟಿಪ್ಸ್ಗಳನ್ನು ಕೊಡ್ತೀನಿ. ಈಗ ಮೊದಲಿಗೆ ನಾನು ಮಾಮೂಲಿ ಬ್ಲೌಸು ಅಂದರೆ ನಾರ್ಮಲ್ ಬ್ಲೌಸ್ನ ಒಂದು ಮಾರ್ಕ್ ಮಾಡಿ ತೋರಿಸ್ತೀನಿ. ಅದನ್ನು ಹೆಂಗೆ ಮಾರ್ಕ್ ಮಾಡೋದು, ಅಳತೆಗಳು ಹೆಂಗೆ ತೊಗೊಳ್ಳೋದು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈಗ ನಿಮಗೆ ಬೋಟ್ ನೆಕ್ಗೆ ಅನುಕೂಲ ಆಗಿರೋದ್ರಿಂದ ನಾನೀಗ ನಿಮಗೆ ನಾರ್ಮಲಾಗಿ ಒಂದು ಬ್ಲೌಸ್ನ ಸುಮ್ಮನೆ ಮಾರ್ಕ್ ಮಾಡ್ತೀನಿ. ನಾನು ನೋಡ್ಕೊಳ್ಳಿ. ಇದು ಬಂದು ಉದ್ದ 14, ನಿಮ್ಮ ಇಷ್ಟ. ನೆಕ್ಸ್ಟ್ ಬಂದುಬಿಟ್ಟು ಸುತ್ತಳತೆ ಒಂದು 10 ಇರ್ತಕ್ಕಂಥ ಸುತ್ತಳತೆ. ಇದು ಅಂತ ನೀವು ಹೊಲಿಗೆಲ್ಲ ಸೇರಿಸಿ ನೀವು ನಿಮಗೆ ಹೊಲಿಗೆಗೆ ಸುತ್ತಳತೆ ಪ್ಲಸ್ ಹೊಲಿಗೆಗೆಲ್ಲ ಸೇರಿಸಿ 10 ಅಂತ ಇಟ್ಕೊಳ್ಳಿ. ಈಗ ಸದ್ಯಕ್ಕೆ ಅಂಥದ್ದು ಒಂದು ಬ್ಲೌಸಿಗೆ ನಾನೀಗ ಬೋಟ್ ನೆಕ್ಗೆ ಹೆಂಗೆ ಕನ್ವರ್ಟ್ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈಗ ನಾನೀಗ 10 ಮಾರ್ಕ್ ಮಾಡಿದ್ದೀನಿ ಸುತ್ತಳತೆ. ಇದು ಬಂದು ಉದ್ದ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಬಾಕ್ಸ್ ಹಾಕ್ಕೊಳ್ತಾ ಇದ್ದೀನಿ. ನಾನು ನೀಟಾಗಿ ಎಲ್ಲಿಗೆ ಬೇಕೋ ಅಲ್ಲಿ ಮಾರ್ಕ್ ಹಾಕ್ಕೊಂಡು ಬಾಕ್ಸ್ ಹಾಕ್ಕೊಂಡ್ರೆ ನಿಮಗೆ ಲೈನೆಲ್ಲ ಸೊಟ್ಟೆ ಬರೋಲ್ಲ, ನೀಟ್ ಫಿನಿಶಿಂಗ್ ಬರುತ್ತೆ. ಯಾವಾಗಲೂ ಸ್ಕೇಲು ಎಲ್ಲ ಯೂಸ್ ಮಾಡಿ ಚೆನ್ನಾಗಿ ನೀಟಾಗಿ ಬರುತ್ತೆ. ನೆಕ್ಸ್ಟು ಇದು ಬಂದುಬಿಟ್ಟು ಕತ್ತಿನ ಆಗಲ್ಲ. ಇದು ಬಂದು ನಾರ್ಮಲ್ ಬ್ಲೌಸ್ ನಾನು ಮಾರ್ಕ್ ಮಾಡ್ತಾ ಇರೋದು. ನೆಕ್ಸ್ಟ್ ಇದು ಬಂದು ಕತ್ತಿನ ಪಟ್ಟಿ ಆಗಲ್ಲ. ಇದು ಬಂದು ಕತ್ತಿನ ಪಟ್ಟಿ ಆಗಲ್ಲ. ನೆಕ್ಸ್ಟ್ ಅದೇ ಥರ ಕತ್ತಿನ ಮುಂಭಾಗ 6 ಇಡ್ತಾ ಇದ್ದೀನಿ ನಾನು. ನೀವು ಇಡುವಾಗ 6, 6.5, 7 ನಿಮ್ಮ ಹೊಲಿಯೋ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಸದ್ಯಕ್ಕೆ ಕತ್ತಿನ ಮುಂಭಾಗ. ನೆಕ್ಸ್ಟ್ ಅದೇ ಥರನೇ ಕಂಕ್ಳನ್ನು ನಾನು 7 ಇಟ್ಟಿದ್ದೀನಿ. ಇಟ್ಬಿಟ್ಟು ಈ ಥರ ಈಗ ನಾನು ಬಾಕ್ಸ್ ಹಾಕಿದ್ದೀನಿ. ಇದು ಒಂದು ನಾರ್ಮಲ್ ಬ್ಲೌಸ್. ಇದು ಒಂದು ನಾರ್ಮಲ್ ಬ್ಲೌಸು. ಇದೇ ಬ್ಲೌಸ್ಗೆ ಇದೇ ಅಳತೆಗೆ ನಾವು ಬೋಟ್ ನೆಕ್ ಥರ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ನಾರ್ಮಲ್ ಬ್ಲೌಸಲ್ಲಿ ನಾವು ಕತ್ತಿನ ಅಗಲ ಇಡ್ತೀವಿ, ಕತ್ತಿನ ಪಟ್ಟಿ ಅಗಲ ಇಡ್ತೀವಿ. ಇದೇ ಸುತ್ತಳತೆಗೆ ನಾವು ಬೋಟ್ ನೆಕ್ ಮಾಡಬೇಕಂದ್ರೆ ಭುಜ ಮಾರ್ಕ್ ಮಾಡಬೇಕು. ಮೊದಲು ಭುಜ ಬಂದುಬಿಟ್ಟು 7 ಇಟ್ಕೋಬೇಕು. ನಿಮ್ಮ ಹತ್ರ ಅಳತೆ ಬ್ಲೌಸ್ ಇಲ್ಲ, ಯಾರೋ ಒಬ್ಬರು ನಿಮಗೆ ನಾರ್ಮಲ್ ಬ್ಲೌಸ್ ಇದೇ ನಾರ್ಮಲ್ ಬ್ಲೌಸಿಗೆ ಈಗ ನೀವು ಬೋಟ್ ನೆಕ್ಕಾಗಿ ಹೊಲಿಬೇಕು ಇದೇ ಅಳತೆಗೆ ಅಂದರೆ ಯಾವ ರೀತಿ ಮಾರ್ಕ್ ಮಾಡೋದು ಅಂತ ನಾನು ತೋರಿಸ್ತೀನಿ ನೋಡಿ. ಇದು ಬಂದುಬಿಟ್ಟು ಭುಜ 7, ಸುತ್ತಳತೆ 10 ಇದ್ದರೆ ನಾರ್ಮಲಾಗಿ ಭುಜ ಕರೆಕ್ಟಾಗಿ 7 ಇಟ್ಟರೆ ಸಾಕು. ನಿಮಗೆ ಕರೆಕ್ಟಾಗಿ ಸೈಜು ಭುಜ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಭುಜ ಮತ್ತು ಭುಜದ ಪಟ್ಟಿ ಬಂದುಬಿಟ್ಟು ನೋಡಿ ಇಲ್ಲಿಂದ ವಾಪಸ್ 3. ಇದು ಬಂದು 3, 2 ನಮಗೆ ಬೇಕಾಗಿರೋದು. ಹೊಲಿಗೆ ಒಂದು 3 ನೀವು ಹೊಲಿದಾಗ ಅದು 2 ಆಗುತ್ತೆ. ಸಪೋಸ್ ನಿಮ್ಗೆ ಇಷ್ಟು ಅಗಲ ಬೋಟ್ ನೆಕ್ಕು ಇನ್ನೂ ಸ್ವಲ್ಪ ಅಗಲ ಬೇಕು, ಇನ್ನೂ ಬ್ರಾಡಾಗಿ ಬೇಕು ಅಂದಾಗ ಇದನ್ನು 2.5 ತೊಗೋಬೋದು. 2.5 ತೊಗೊಂಡಾಗ ಹೊಲಿದಾಗ 1.5 ಆಗುತ್ತೆ. ಅಕಸ್ಮಾತ್ 2 ತೊಗೊಬೋದು, ಹೊಲಿದಾಗ 1 ಆಗುತ್ತೆ. ನಮಗೆ ಆಗಲ್ಲ ಎಷ್ಟು ಬೇಕೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಟ್ಟಿನಲ್ಲಿ ಸುತ್ತಳತೆ 10 ಇದ್ದರೆ ಭುಜ 7 ಇಡ್ರಿ, ನಿಮಗೆ ಬೋಟ್ ನೆಕ್ ಅಳತೆ ಕರೆಕ್ಟಾಗಿ ಬರುತ್ತೆ. ಅದೇ ಥರ ನೋಡಿ ಕತ್ತಿನ ಮುಂಭಾಗ ಬಂದ್ಬಿಟ್ಟು 4, 4.5 ಇಷ್ಟು ಅಗಲ ಮಾತ್ರ ಇಡೋಕ್ಕೆ ಸಾಧ್ಯ. ಅಗಲ ಆದಷ್ಟು ಡೀಪ್ ಬರುತ್ತೆ, ಅಗಲ ಕಮ್ಮಿ ಆದಷ್ಟು ಡೀಪ್ ಮೇಲೆ ಬರುತ್ತೆ. ಹೀಗಾಗಿ 4, 4.5 ಈ ಅಳತೆಗೆ ಕರೆಕ್ಟಾಗಿ ನೋಡಿ ಈ ಥರ ಮಾಡಬೇಕಾಗತ್ತೆ. ಇದು ಬಂದು ಬೋಟ್ ನೆಕ್ಕಕ್ಕೆ ಕತ್ತು. ಅದೇ ಥರ ಕಂಕ್ಳು ಬಂದ್ಬಿಟ್ಟು ಇಲ್ಲಿಂದ ನಾವು 7 ಇಟ್ಟಿದ್ವಿ. ಇದೇ ಬೋಟ್ ನೆಕ್ ಅಳತೆಗೆ ಕಂಕ್ಳು ನಾವು ಮಾರ್ಕ್ ಮಾಡಬೇಕಾದ್ರೆ ಅರ್ಧ ಇಂಚ್ ಕಮ್ಮಿ ಅಂದರೆ 6.5 ನಾವು ಮಾರ್ಕ್ ಮಾಡ್ಕೊಬೇಕು. ನಾರ್ಮಲ್ ಬ್ಲೌಸಲ್ಲಿ ಕಂಕ್ಳು ನಿಮ್ಗೆ 7 ಇದ್ದರೆ ಬೋಟ್ ನೆಕ್ ಮಾಡುವಾಗ ಮೈನಸ್ ಅರ್ಧ ಇಂಚ್ ಕಮ್ಮಿ ಇಟ್ಕೋಬೇಕು. ಆವಾಗ ನಿಮಗೆ ಕಂಕ್ಳು ಕರೆಕ್ಟಾಗಿ ಬರೋದು. ನಾರ್ಮಲ್ ಬ್ಲೌಸಲ್ಲಿ ಕಂಕ್ಳು 7 ಇದೆ ಅಂದ್ಬಿಟ್ಟು ನೀವು ಬೋಟ್ ನೆಕ್ಕಲ್ಲೂ 7 ಇಟ್ಬಿಟ್ರೆ ನೀವು ಹೊಲಿದಾಗ ಅದೇನಾಗುತ್ತೆ, ಕಂಕ್ಳು ದೊಡ್ಡದಾಗ್ಬಿಡುತ್ತೆ. ಕಂಕ್ಳು ದೊಡ್ಡದಾದರೆ ಬ್ಲೌಸ್ ಕೆಟ್ಟೋಗುತ್ತೆ ನೋಡಿ. ಇದು ಬಂದು ನಾರ್ಮಲ್ ಬ್ಲೌಸು, ಇದು ಬಂದು ಬೋಟ್ ನೆಕ್ಗೆ ಬ್ಲೌಸು. 2 ಒಂದೇ ಅಳತೆನೇ. ಅದೇ ಇದು ನಾರ್ಮಲ್ ಬ್ಲೌಸ್ ಅಳತೆ, ಇದು ಬೋಟ್ ನೆಕ್ ಬ್ಲೌಸ್ ಅಳತೆ. ಇದು ಬಂದು ಫ್ರಂಟ್ ನೆಕ್ಕು. ಬ್ಯಾಕ್ ನೆಕ್ ಬಂದುಬಿಟ್ಟು ನಾನು ಡಿಸೈನ್ ನಿಮಗೆ ಮಾಡೋದು ತೋರಿಸ್ಕೊಡ್ತೀನಿ. ಫ್ರಂಟ್ ನೆಕ್ಕಿಗೆ ಈ ಥರ ಇಟ್ಕೊಳ್ಳಿ ನೋಡಿ. ಈಗ ನಾನು ಯಾವ್ಯಾವ ಅಳತೆಗೆ ಎಷ್ಟೆಷ್ಟು ಭುಜದ ಪಟ್ಟಿ ಬೇಕಂತ ಬರೆದಿದ್ದೀನಿ. ಸುತ್ತಳತೆ 10 ಅಂದರೆ ಇದು ಹೊಲಿಗೆಲ್ಲ ಸೇರಿಸಿ 10. ಆ ಸುತ್ತಳತೆ 10 ಇರೋದಕ್ಕೆ ಭುಜ 7, ಭುಜದ ಪಟ್ಟಿ ಬಂದ್ಬಿಟ್ಟು 3 ಅಥವಾ 2.5 ಅಥವಾ 2. ಇದು ಬಂದು ನಿಮ್ಮ ಆಪ್ಷನ್ನು. ನಿಮ್ಗೆ ಅಗಲ ಜಾಸ್ತಿ ಬೇಕಂದರೆ ಈ ಥರ ನೀವು ಅಗಲ ಜಾಸ್ತಿ ಬೇಕಾದ್ರೆ 2 ಇಟ್ಕೊಳ್ಳಿ, ಸ್ವಲ್ಪ ಕಮ್ಮಿ ಬೇಕಾದ್ರೆ 2.5 ಇಟ್ಕೊಳ್ಳಿ, ಇನ್ನೂ ಸ್ವಲ್ಪ ಕ್ಲೋಸ್ ಬೇಕಾದ್ರೆ 3 ಇಟ್ಕೊಳ್ಳಿ. ಇದು ಬಂದು ನಿಮ್ಮ ಆಪ್ಷನ್ನು. ಅದೇ ಥರ ಸುತ್ತಳತೆ 10.5 ಅಥವಾ 11 ಇದ್ದರೆ ಭುಜ 7.5 ಇಟ್ಕೊಳ್ಳಿ. ಭುಜದ ಪಟ್ಟಿ ನಿಮ್ಮ ಆಪ್ಷನ್ನು. ಸುತ್ತಳತೆ 11.5 ಇದ್ದರೆ 11.5 ಅಥವಾ 12 ಇದ್ದರೆ ಭುಜ ಬಂದ್ಬಿಟ್ಟು 8 ಇಟ್ಕೊಳ್ಳಿ. ಭುಜದ ಪಟ್ಟಿ ನಿಮ್ಮ ಆಪ್ಷನ್ನು. ಅದೇ ಥರ ಸುತ್ತಳತೆ 12.5 ಅಥವಾ 13 ಇದ್ದರೆ ಭುಜ ಬಂದು 8.5 ಇಟ್ಕೊಳ್ಳಿ. ಪಟ್ಟಿ ಬಂದು ನಿಮ್ಮ ಆಪ್ಷನ್ನು. ಅದೇ ಥರ ಮುಂದಕ್ಕೆ ಹೋಗ್ತಾ ಇನ್ನೊಂದು ಅರ್ಧ ಇಂಚ್ ಹೆಚ್ಚು ಕಡಿಮೆ ಆಗುತ್ತೆ. ಹಾಗಂತ ಸುತ್ತಳತೆ ಯಾರ್ದು 15 ಇದ್ದರೆ ಭುಜ 10 ಇಡಬೇಕು ಅಂತಿಲ್ಲ, ಒಂದು ಅರ್ಧ ಇಂಚು ಹೆಚ್ಚು ಕಡಿಮೆ ಆಗುತ್ತೆ ಅಷ್ಟೇ. ಇದಕ್ಕಿಂತ ಎಕ್ಸ್ಟ್ರಾ ಸುತ್ತಳತೆ ಇದ್ದವ್ರದ್ದು. ಇದು ಬಂದು ನಿಮಗೆ ಬೋಟ್ ನೆಕ್ಗೆ ಅನುಕೂಲವಾಗಿರ್ತಕ್ಕಂಥ ಒಂದು ಟಿಪ್ಸ್ಗಳು. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.